ಆತ್ಮೀಯ ಸ್ನೇಹಿತರೆ, ಕೆಎಸ್ಆರ್ಪಿ ಎಕ್ಸಾಮ್ 2020ಕ್ಕೆ ಸಂಬಂಧಿಸಿದಂತೆ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚು ಬಾರಿ ಕೇಳಿರುವ ಟಾಪ್ 50 ಜಿಕೆ ಪ್ರಶ್ನೆಗಳನ್ನು ಕುರಿತು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ವಿಡಿಯೋನ ಕೊನೆವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇದರ ಬಗ್ಗೆ ಕಾಮೆಂಟ್ಸ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಹೇಳುತ್ತಾ ಮೊದಲನೇ ಪ್ರಶ್ನೆ. ಅಕೌಸ್ಟಿಕ್ಸ್ ಈ ಪದವು ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಂಬಂಧಿಸಿದೆ? ಎ ಅಕೌಂಟ್ಸ್, ಬಿ ಖಗೋಳ ಭೌತಶಾಸ್ತ್ರ, ಸಿ ಶಬ್ದ, ಡಿ ವಿದ್ಯುತ್ ಶಕ್ತಿ. ಇದಕ್ಕೆ ಸರಿ ಉತ್ತರ ಆಯ್ಕೆ ಸಿ ಶಬ್ದ. ಅಕೌಸ್ಟಿಕ್ಸ್ ಎನ್ನುವುದು ಸ್ಟಡಿ ಆಫ್ ಸೌಂಡ್, ಧ್ವನಿಯ ಅಂದರೆ ಶಬ್ದದ ಅಧ್ಯಯನವಾಗಿದೆ. ಎರಡು, ಯಾರಿಂದ ಸಾರೆ ಜಹಾನ್ಸೆ ಅಚ್ಚ ಎನ್ನುವ ದೇಶಭಕ್ತಿ ಗೀತೆಯು ಬರೆಯಲ್ಪಟ್ಟಿದೆ? ಎ ರವೀಂದ್ರನಾಥ್ ಟಾಗೋರ್, ಬಿ ಬಂಕಿಮಚಂದ್ರ ಚಟರ್ಜಿ, ಸಿ ಮೊಹಮ್ಮದ್ ಇಕ್ಬಾಲ್, ಡಿ ಜಾವೇದ್ ಅಖ್ತರ್. ಇದಕ್ಕೆ ಸರಿ ಉತ್ತರ ಆಯ್ಕೆ ಸಿ ಮೊಹಮ್ಮದ್ ಇಕ್ಬಾಲ್. ಸಾರೆ ಜಹಾನ್ ಸೆ ಅಚ್ಚೆ ಎಂಬ ದೇಶಾಭಿಮಾನ ಗೀತೆಯನ್ನ ಉರ್ದು ಕವಿ ಮೊಹಮ್ಮದ್ ಇಕ್ಬಾಲ್ ರವರು ರಚಿಸಿದರು. ಮೂರು, ಫತೇಪುರ್ ಸಿಕ್ರಿ ನಗರದ ನಿರ್ಮಾತೃ ಎ ಅಕ್ಬರ್, ಬಿ ಉಮಾಯುನ್, ಸಿ ಶಹಜಹಾನ್, ಡಿ ಜಹಾಂಗೀರ್. ಇದಕ್ಕೆ ಸರಿ ಉತ್ತರ ಆಯ್ಕೆ ಎ ಅಕ್ಬರ್. ಫತೇಪುರ್ ಸಿಕ್ರಿ 16ನೇ ಶತಮಾನದಲ್ಲಿ ಮೊಘಲ್ ಸಾಮ್ರಾಜ್ಯದ ಚಕ್ರವರ್ತಿ ಅಕ್ಬರ್ ಕಟ್ಟಿಸಿದ ರಾಜಧಾನಿ. ಇದು ಆಗ್ರಾ ನಗರದ ಸಮೀಪದಲ್ಲಿದೆ. ನಾಲ್ಕು, ಸ್ಮೃತಿ ನಾಶ ಅಥವಾ ಸ್ಮರಣೆಯ ನಾಶವನ್ನು ಸೂಚಿಸಲು ಬಳಸುವ ವೈದ್ಯಕೀಯ ಪದ ಎ ಅಂಬೋಸಿಯಾ, ಬಿ ಅಮ್ನಿಸಿಯಾ, ಸಿ ಅನಿಮಿಯಾ, ಡಿ ಅನಸ್ತೀಶಿಯಾ. ಇದಕ್ಕೆ ಸರಿ ಉತ್ತರ ಆಯ್ಕೆ ಬಿ ಅಮ್ನೀಶಿಯಾ. ಸ್ಮರಣ ಶಕ್ತಿ ನಾಶವಾಗುವುದನ್ನ ಅಮ್ನೀಶಿಯಾ ಎಂದು ಕರೆಯುತ್ತೇವೆ. ಐದು, ಯಾವ ದಿನದಂದು ವಿಶ್ವ ಏಡ್ಸ್ ದಿನವನ್ನು ಆಚರಿಸಲಾಗುವುದು? ಎ 8ನೇ ಅಕ್ಟೋಬರ್, ಬಿ 2ನೇ ಏಪ್ರಿಲ್, 3 1ನೇ ಡಿಸೆಂಬರ್, ಟಿ 14ನೇ ಫೆಬ್ರವರಿ. ಇದಕ್ಕೆ ಸರಿ ಉತ್ತರ ಆಯ್ಕೆ ಸಿ ವಿಶ್ವ ಏಡ್ಸ್ ದಿನವನ್ನು ಡಿಸೆಂಬರ್ 1ರಂದು ವಿಶ್ವದೆಲ್ಲೆಡೆ ಆಚರಿಸಲಾಗುತ್ತದೆ. ಇದನ್ನು ವಿಶ್ವಸಂಸ್ಥೆಯ ಅಂಗಸಂಸ್ಥೆಯಾದ ವಿಶ್ವ ಆರೋಗ್ಯ ಸಂಸ್ಥೆಯು 1988ರಿಂದ ಪ್ರತಿ ವರ್ಷ ಆಚರಿಸುತ್ತಿದೆ. ಐದು, ಇವರಲ್ಲಿ ಯಾರು ಭಾರತದ ಸಾಂವಿಧಾನಿಕ ಸಭೆಯ ಅಧ್ಯಕ್ಷರಾಗಿದ್ದರು? ಎ ಡಾಕ್ಟರ್ ರಾಜೇಂದ್ರ ಪ್ರಸಾದ್, ಬಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಸಿ ಡಾಕ್ಟರ್ ಕೆ ಎಂ ಮುನ್ಷಿ, ಡಿ ಶ್ರೀಮತಿ ಸರೋಜಿನಿ ನಾಯ್ಡು. ಇದಕ್ಕೆ ಸರಿ ಉತ್ತರ ಆಯ್ಕೆ ಎ ಡಾಕ್ಟರ್ ರಾಜೇಂದ್ರ ಪ್ರಸಾದ್, ಇವರು ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರಾಗಿದ್ದರು. ಇನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಇವರು ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರು. ಆರು, ಇವುಗಳಲ್ಲಿ ಯಾವ ವರ್ಷದಲ್ಲಿ ಭಾರತದಲ್ಲಿ ತುರ್ತು ಪರಿಸ್ಥಿತಿಯನ್ನು ಘೋಷಿಸಲಾಗಿಲ್ಲ? ಎ 1962, ಬಿ 1967, ಸಿ 1971, ಡಿ 1975. ಇದಕ್ಕೆ ಸರಿ ಉತ್ತರ ಆಯ್ಕೆ ಬಿ 1967. ಭಾರತದಲ್ಲಿ ತುರ್ತು ಪರಿಸ್ಥಿತಿಯನ್ನು ಮೂರು ಬಾರಿ ಏರಲಾಗಿದೆ. ಒಂದು, 1962ರಲ್ಲಿ ಭಾರತ ಚೀನಾ ಯುದ್ಧ ನಡೆದಾಗ, 1971ರಲ್ಲಿ ಭಾರತ ಪಾಕಿಸ್ತಾನ ಯುದ್ಧ ನಡೆದಾಗ, 1975ರಂದು ಆಂತರಿಕ ತುರ್ತು ಪರಿಸ್ಥಿತಿ. ಏಳು, ಒಂದು ವೇಳೆ 2 × 3 = 36, 5 × 4 = 400, 6 × 2 = 144, 3 × 3 = 81 ಆದ ಪಕ್ಷದಲ್ಲಿ ಇವುಗಳಲ್ಲಿ ಯಾವುದು 5 × 5 ಸರಿಯಾದ ಉತ್ತರವಾಗುವುದು? ಇದಕ್ಕೆ ಸರಿ ಉತ್ತರ ಆಯ್ಕೆ ಬಿ 625. ಇಲ್ಲಿ 2 × 3 = 6, ಅದರ ವರ್ಗ 36, 5 × 4 × 20, ಅದರ ವರ್ಗ 400, 6 × 2 × 12, ಅದರ ವರ್ಗ 12, 144, 3 × 3 × 9, ಅದರ ವರ್ಗ 81. ಅದೇ ರೀತಿ 5 × 5 × 25 ಬರುತ್ತದೆ, 25ರ ವರ್ಗ 25 × 25 = 625. ಎಂಟು, ಮರದ ವಯಸ್ಸನ್ನು ಈ ಕೆಳಗೆ ಕಾಣಿಸಿದ ಯಾವುದರಿಂದ ನಿರ್ಧರಿಸಬಹುದು? ಒಂದು, ಅದರ ಎತ್ತರವನ್ನು ಅಳೆಯುವುದರಿಂದ, ಬಿ ಅದರ ವ್ಯಾಸವನ್ನು ಅಳೆಯುವುದರಿಂದ, ಸಿ ಅದರ ಒಳಗಿನ ತಿರುಳನ್ನು ವಿಶ್ಲೇಷಿಸುವುದರಿಂದ, ಡಿ ಅದರ ಕಾಂಡದ ವಾರ್ಷಿಕ ಬೆಳವಣಿಗೆಯ ಸುರುಳಿಗಳನ್ನು ಎಣಿಸುವುದರಿಂದ. ಇದಕ್ಕೆ ಸರಿ ಉತ್ತರ ಆಯ್ಕೆ ಡಿ. ಮರದ ವಯಸ್ಸನ್ನ ಅಂದಾಜು ಮಾಡುವ ಅತ್ಯಂತ ನಿಖರವಾದ ಮಾರ್ಗ ಅಂದರೆ ಮರದ ಬೆಳವಣಿಗೆಯ ವಾರ್ಷಿಕ ಉಂಗುರಗಳು ಅಥವಾ ಸುತ್ತು ಸುರುಳಿಗಳನ್ನು ಎಣಿಸುವುದು.
ಒಂಬತ್ತು ಇವುಗಳಲ್ಲಿ ಯಾವುದನ್ನ ಭೂಕಂಪ ಒಂದರ ಮೂಲ ಬಿಂದುವೆಂದು ಕರೆಯಲಾಗುತ್ತದೆ? ಎ ಎಪಿಸೆಂಟರ್, ಬಿ ಸಿಸ್ಮಿಕ್ ಫೋಕಸ್, ಡಿ ಕ್ವೇಕ್ ಸೆಂಟರ್, ಡಿ ಟೆಕ್ಟಾನಿಕ್ ಪಾಯಿಂಟ್. ಇದಕ್ಕೆ ಸರಿ ಉತ್ತರ ಆಯ್ಕೆ ಬಿ ಸಿಸ್ಮಿಕ್ ಫೋಕಸ್. ಫೋಕಸ್ ಅಥವಾ ಸಿಸ್ಮಿಕ್ ಫೋಕಸ್ ಅನ್ನ ಭೂಕಂಪದ ಹೈಪೋಸೆಂಟರ್ ಅಂದರೆ ಭೂಕಂಪದ ಕೇಂದ್ರ ಬಿಂದು, ಮೂಲ ಬಿಂದು ಎಂದು ಕರೆಯಲಾಗುತ್ತದೆ. ಇಲ್ಲಿಂದ ಎಲ್ಲ ದಿಕ್ಕುಗಳಲ್ಲೂ ಭೂಕಂಪ ಅಲೆಗಳು ದೂರ ಸಾಗುತ್ತವೆ. ಇನ್ನು ಭೂಮಿಯ ಮೇಲ್ಭಾಗದಲ್ಲಿ ಭೂಕಂಪ ಉಂಟಾಗುವ ಪ್ರದೇಶಕ್ಕೆ ಭೂಕಂಪದ ಹೊರ ಕೇಂದ್ರ ಎಪಿಸೆಂಟರ್ ಅಂತ ಕರೀತಾರೆ. ಭೂಕಂಪದ ಮೂಲ ಬಿಂದುಗೆ ಸಿಸ್ಮೋ ಫೋಕಸ್ ಅಥವಾ ಸಿಸ್ಮಿಕ್ ಫೋಕಸ್ ಅಂತ ಕರೀತಾರೆ. ಮತ್ತು ಭಾರತವು ಸ್ವತಂತ್ರವಾದಾಗ ಇವರಲ್ಲಿ ಯಾರು ಬ್ರಿಟನ್ನಿನ ಪ್ರಧಾನಮಂತ್ರಿ ಆಗಿದ್ದರು? ಎ ವಿನ್ಸ್ಟನ್ ಚರ್ಚಿಲ್, ಬಿ ಕ್ಲೈಮೆಂಟ್ ಅಟ್ಲಿ, ಡಿ ಸಿ ಲಾರ್ಡ್ ಮೌಂಟ್ ಬ್ಯಾಟನ್, ಡಿ ನೆವಿಲ್ ಚೇಂಬರ್ಲೇನ್. ಇದಕ್ಕೆ ಸರಿ ಉತ್ತರ ಆಯ್ಕೆ ಬಿ ಕ್ಲೈಮೆಂಟ್ ಅಟ್ಲಿ. ಲೇಬರ್ ಪಾರ್ಟಿಯ ಅಧ್ಯಕ್ಷರು 1945ರಿಂದ 1951ರವರೆಗೆ ಬ್ರಿಟನ್ನ ಪ್ರಧಾನಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಹನ್ನೊಂದು, ಈ ಕೆಳಕಾಣಿಸಿದ ಕ್ರಿಯೆಗಳಲ್ಲಿ ಯಾವುದರಲ್ಲಿ ಉಷ್ಣ ಬಿಡುಗಡೆಯಾಗುವುದು? ಎ ಮಂಜುಗಡ್ಡೆ ಕರಗುವಾಗ, ಬಿ ಅನಿಲ ಸಾಂದ್ರಗೊಳ್ಳುವಾಗ, ಸಿ ನೀರು ಕುದಿಯುತ್ತಿರುವಾಗ, ಟಿ ನೀರಿನ ಉಷ್ಣತೆಯನ್ನು ಹೆಚ್ಚಿಸಿದಾಗ. ಇದಕ್ಕೆ ಸರಿ ಉತ್ತರ ಆಯ್ಕೆ ಬಿ ಅನಿಲ ಸಾಂದ್ರಗೊಳ್ಳುವಾಗ. ಮಂಜುಗಡ್ಡೆ ಕರಗುವಾಗ, ನೀರು ಕುದಿಯುತ್ತಿರುವಾಗ, ನೀರಿನ ಉಷ್ಣತೆ ಹೆಚ್ಚಿಸುವಾಗ ನಾವು ಉಷ್ಣವನ್ನ ನೀರಿಗೆ ನೀಡುತ್ತೇವೆ. ಆದರೆ ಅನಿಲ ಸಾಂದ್ರಗೊಳ್ಳುವಾಗ ಅಂದರೆ ಅನಿಲದ ಅಣುಗಳು ಹತ್ತಿರ ಬಂದಾಗ ಆವಾಗ ಉಷ್ಣ ಬಿಡುಗಡೆ ಆಗುತ್ತದೆ. ಅನಿಲ ಸಾಂದ್ರತೆಯು ತಾಪಮಾನಕ್ಕೆ ಪರೋಕ್ಷವಾಗಿ ಅನುಪಾತದಲ್ಲಿರುತ್ತೆ, ಇನ್ವರ್ಸ್ಲಿ ಪ್ರಪೋರ್ಷನಲ್. ಅನಿಲ ಸಾಂದ್ರತೆ ಹೆಚ್ಚಿದಷ್ಟು ತಾಪಮಾನ ಕಡಿಮೆ ಆಗುತ್ತದೆ, ಅಂದರೆ ಉಷ್ಣ ಬಿಡುಗಡೆ ಆಗುತ್ತದೆ. ಹನ್ನೆರಡು, ದಂತ ಮತ್ತು ಅಸ್ಥಿ ಅಂದರೆ ಮೂಳೆಗೆ ಅವಶ್ಯಕವಾದ ಖನಿಜಗಳು ಎ ಕ್ಯಾಲ್ಸಿಯಂ ಮತ್ತು ಸೋಡಿಯಂ, ಬಿ ಕ್ಯಾಲ್ಸಿಯಂ ಮತ್ತು ಪೊಟ್ಯಾಸಿಯಂ, ಸಿ ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್ ಅಥವಾ ರಂಜಕ, ಡಿ ಕ್ಯಾಲ್ಸಿಯಂ ಮತ್ತು ಕಬ್ಬಿಣ. ಇದಕ್ಕೆ ಸರಿ ಉತ್ತರ ಆಯ್ಕೆ ಸಿ ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್, ಹಲ್ಲು ಮತ್ತು ಮೂಳೆಗಳಿಗೆ ಅವಶ್ಯಕವಾದ ಖನಿಜಗಳು. ಹದಿಮೂರು, ಇವರಲ್ಲಿ ಯಾರ ಹೆಸರಿನೊಂದಿಗೆ ಪೌನರ್ ಆಶ್ರಮ ಸೇರಿಕೊಂಡಿದೆ? ಎ ಮಹಾತ್ಮ ಗಾಂಧೀಜಿ, ಬಿ ಅರವಿಂದರು, ಸಿ ವಿನೋಬಾ ಭಾವೆ, ಡಿ ರವಿಶಂಕರ್. ಇದಕ್ಕೆ ಸರಿ ಉತ್ತರ ಆಯ್ಕೆ ಸಿ ವಿನೋಬಾ ಭಾವೆ. ಪರಮ್ ಧಮ್ ಆಶ್ರಮ ಅಥವಾ ಪೌನರ್ ಆಶ್ರಮ ಇದನ್ನ ಆಚಾರ್ಯ ವಿನೋಬ ಭಾವೆ ಅವರು 1934ರಲ್ಲಿ ವಾದ್ರಾದಿಂದ 5 ಮೈಲಿ ದೂರ ಇರುವ ಪೌನರ್ ಗ್ರಾಮದ ಧಾಮ್ ನದಿಯ ದಡದಲ್ಲಿ ಸ್ಥಾಪಿಸಿದರು. ಹದಿನಾಲ್ಕು, ಈಡನ್ ಗಾರ್ಡನ್ಸ್ ಕ್ರೀಡಾಂಗಣ ಇಲ್ಲಿದೆ. ಎ ಕೋಲ್ಕತ್ತಾ, ಬಿ ನವದೆಹಲಿ, ಸಿ ಮುಂಬೈ, ಡಿ ಚೆನ್ನೈ. ಇದಕ್ಕೆ ಸರಿ ಉತ್ತರ ಆಯ್ಕೆ ಎ ಕೋಲ್ಕತ್ತಾ. ಹದಿನೈದು, ಇವುಗಳಲ್ಲಿ ಯಾವುದು ರಕ್ತ ಹೆಪ್ಪುಗಟ್ಟುವಿಕೆ ಅತ್ಯವಶ್ಯಕ? ಎ ಕೆಂಪು ರಕ್ತ ಕಣ RBC, ಬಿ ಬಿಳಿ ರಕ್ತ ಕಣ WBC, ಸಿ ಲಿಂಫೋಸೈಟ್ಗಳು, ಡಿ ರಕ್ತದ ಪ್ಲೇಟ್ಲೆಟ್ಗಳು. ಇದಕ್ಕೆ ಸರಿ ಉತ್ತರ ಆಯ್ಕೆ ಡಿ ರಕ್ತದಲ್ಲಿರುವ ಪ್ಲೇಟ್ಲೆಟ್ಗಳು ರಕ್ತ ಹೆಪ್ಪುಗಟ್ಟಲು ಅತ್ಯವಶ್ಯಕವಾಗಿವೆ. ಹದಿನಾರು, ಇವುಗಳಲ್ಲಿ ಯಾವುದು ಪ್ರಾಥಮಿಕ ವರ್ಣಗಳು? ಎ ಕೆಂಪು ಹಸಿರು ನೀಲಿ, ಬಿ ಕೆಂಪು ಹಳದಿ ನೀಲಿ, ಸಿ ಹಳದಿ ನೀಲಿ ಹಸಿರು, ಡಿ ಹಳದಿ ಹಸಿರು ಕೆಂಪು. ಇದಕ್ಕೆ ಸರಿ ಉತ್ತರ ಆಯ್ಕೆ ಎ ಕೆಂಪು ಹಸಿರು ಮತ್ತು ನೀಲಿ. ಬೆಳಕಿನಲ್ಲಿ 3 ಪ್ರಾಥಮಿಕ ಬಣ್ಣಗಳಿವೆ, ಕೆಂಪು ಹಸಿರು ಮತ್ತು ನೀಲಿ. ಇನ್ನು ಕೆನ್ನೇರಳೆ ಬಣ್ಣ, ಸಯಾನ್ ಮತ್ತು ಹಳದಿ ಬಣ್ಣಗಳನ್ನು ದ್ವಿತೀಯ ಬಣ್ಣಗಳು ಅಂತ ಕರೆಯುತ್ತಾರೆ. ಹದಿನೇಳು, ಇವುಗಳಲ್ಲಿ ಯಾವುದಕ್ಕೆ ಆಪ್ಟಿಕಲ್ ಫೈಬರ್ಗಳನ್ನು ಬಳಸುತ್ತಾರೆ? ಎ ನೇಯ್ಗೆ, ಬಿ ಸಂಪರ್ಕ, ಡಿ ಸಿ ಸಂಗೀತೋಪಕರಣಗಳು, ಡಿ ಕಣ್ಣಿನ ಶಸ್ತ್ರಕ್ರಿಯೆ. ಇದಕ್ಕೆ ಸರಿ ಉತ್ತರ ಆಯ್ಕೆ ಬಿ ಸಂಪರ್ಕ. ಆಪ್ಟಿಕಲ್ ಫೈಬರ್ ಇದು ಸಂಪೂರ್ಣ ಆಂತರಿಕ ಪ್ರತಿಫಲನ ತತ್ವದಲ್ಲಿ ಕಾರ್ಯನಿರ್ವಹಿಸುತ್ತವೆ. ಕಮ್ಯುನಿಕೇಶನ್ ಸಂಪರ್ಕದಲ್ಲಿ ಇದನ್ನು ಬಳಸುತ್ತಾರೆ. ಹದಿನೆಂಟು, ಮಹಾಭಾರತದ ಮಹಾಕಾವ್ಯದಲ್ಲಿ ಭೀಷ್ಮನ ಪೂರ್ವ ಹೆಸರೇನಾಗಿತ್ತು? ಎ ದೇವದತ್ತ, ಬಿ ದೇವವ್ರತ, ಸಿ ದೇವಸಿಂಹ, ಡಿ ದೇವವರ್ಮ. ಇದಕ್ಕೆ ಸರಿ ಉತ್ತರ ಆಯ್ಕೆ ಬಿ ದೇವವ್ರತ. ಹತ್ತೊಂಬತ್ತು, ಎಲ್ಲ ಆಮ್ಲಗಳಿಗೂ ಸಾಮಾನ್ಯವಾಗಿರುವ ಮೂಲ ವಸ್ತು? ಎ ಇಂಗಾಲ, ಬಿ ಜಲಜನಕ, ಸಿ ಆಮ್ಲಜನಕ, ಡಿ ಗಂಧಕ. ಇದಕ್ಕೆ ಸರಿ ಉತ್ತರ ಆಯ್ಕೆ ಬಿ ಜಲಜನಕ, ಹೈಡ್ರೋಜನ್ ಎಲ್ಲ ಆಮ್ಲಗಳಲ್ಲೂ ಇರತಕ್ಕಂತಹ ಮೂಲ ವಸ್ತು. ಇಪ್ಪತ್ತು, ಈ ಕೆಳಗಿನ ಮೊಘಲ್ ದೊರೆಗಳಲ್ಲಿ ಯಾರು ಅನಕ್ಷರಸ್ಥರನ್ನು ತಿಳಿಯಲಾಗಿದೆ? ಎ ಬಾಬರ್,
ಬಿ ಹುಮಾಯೂನ್ ಸಿ ಅಕ್ಬರ್ ಡಿ ಜಹಾಂಗೀರ್ ಇದಕ್ಕೆ ಸರಿ ಉತ್ತರ ಆಯ್ಕೆ ಸಿ ಅಕ್ಬರ್ ಅಕ್ಬರ್ ತನ್ನ ಜೀವನದುದ್ದಕ್ಕೂ ಅನಕ್ಷರಸ್ಥ ಮತ್ತು ಅಶಿಕ್ಷಿತನಾಗಿದ್ದನು ತಂದೆ ಹುಮಾಯೂನ್ನ ಅಕಾಲಿಕ ಮರಣದ ನಂತರ 13 ವರ್ಷಗಳ ಚಿಕ್ಕ ವಯಸ್ಸಿನಲ್ಲೇ ಅವರು ಸಿಂಹಾಸನವನ್ನು ಆಕ್ರಮಿಸಬೇಕಾಯಿತು 21 ಮೊದಲನೇ ಮಹಾಯುದ್ಧವನ್ನು ಯಾವ ಒಪ್ಪಂದವು ಔಪಚಾರಿಕವಾಗಿ ಮುಕ್ತಾಯಗೊಳಿಸಿತು ಎ ವರ್ಸೆಲ್ಸ್ ಒಪ್ಪಂದ ಬಿ ಪ್ಯಾರಿಸ್ ಒಪ್ಪಂದ ಸಿ ವಾಷಿಂಗ್ಟನ್ ಒಪ್ಪಂದ ಡಿ ಲಂಡನ್ ಒಪ್ಪಂದ ಇದಕ್ಕೆ ಸರಿ ಉತ್ತರ ಆಯ್ಕೆ ಎ ವರ್ಸೆಲ್ಸ್ ಒಪ್ಪಂದ ಮೊದಲನೇ ಮಹಾಯುದ್ಧದ ಕೊನೆಯಲ್ಲಿ ಪ್ಯಾರಿಸ್ನ ಅರಮನೆಯಲ್ಲಿ 1919 ಜೂನ್ನಲ್ಲಿ ವರ್ಸೆಲ್ಸ್ ಒಪ್ಪಂದವು ವಿಜಯಶಾಲಿ ಅಂದರೆ ಮೊದಲನೇ ಮಹಾಯುದ್ಧದಲ್ಲಿ ವಿಜಯಶಾಲಿಯಾದ ಮಿತ್ರ ರಾಷ್ಟ್ರಗಳು ಮತ್ತು ಜರ್ಮನಿ ನಡುವಿನ ಶಾಂತಿ ನಿಯಮಗಳನ್ನು ಇದು ಒಪ್ಪಂದ ಕ್ರೋಢೀಕರಿಸಿತು 22 ಇವುಗಳಲ್ಲಿ ಯಾವುದಕ್ಕೆ ಕ್ಯೋಟೋ ಪ್ರೋಟೋಕಾಲ್ ಸಂಬಂಧಿಸಿದೆ ಕ್ಯೋಟೋ ಪ್ರೋಟೋಕಾಲ್ ಇದು ಆಯ್ಕೆ ಡಿ ಹಸಿರು ಮನೆ ಗ್ರೀನ್ ಹೌಸ್ ಪರಿಣಾಮ ಉಂಟು ಮಾಡುವ ಅನಿಲಗಳನ್ನು ಕಡಿಮೆ ಮಾಡುವ ಬಗ್ಗೆ 23 ಇವುಗಳಲ್ಲಿ ಯಾವುದರಿಂದ ಡೆಂಗ್ಯೂ ಜ್ವರ ಬರುತ್ತದೆ ಎ ಏಡಿಸ್ ಸೊಳ್ಳೆ ಬಿ ಕ್ಯುಲೆಕ್ಸ್ ಸೊಳ್ಳೆ ಸಿ ಅನಾಫಿಲಿಸ್ ಸೊಳ್ಳೆ ಡಿ ಸೆಟ್ಸೆ ನೊಣ ಇದಕ್ಕೆ ಸರಿ ಉತ್ತರ ಆಯ್ಕೆ ಎ ಏಡಿಸ್ ಸೊಳ್ಳೆ ಡೆಂಗ್ಯೂ ಇದು ಒಂದು ಸೊಳ್ಳೆಯಿಂದ ಹರಡುವ ವೈರಲ್ ಕಾಯಿಲೆ ಈ ವೈರಸ್ ಹೆಣ್ಣು ಸೊಳ್ಳೆಗಳಿಂದ ಮುಖ್ಯವಾಗಿ ಏಡಿಸ್ ಈಜಿಪ್ಟಿ ಇಂದ ಬರ್ತಕ್ಕಂತಹ ಒಂದು ಕಾಯಿಲೆಯಾಗಿದೆ ಈ ಸೊಳ್ಳೆಗಳು ಚಿಕುನ್ ಗುಣ್ಯ ಹಳದಿ ಜ್ವರ ಜೀಕಾ ವೈರಸ್ಗಳ ವಾಹಕಗಳಾಗಿವೆ 24 ಇವುಗಳಲ್ಲಿ ಯಾವುದು ಕೆಂಪು ರಕ್ತ ಕಣಗಳ ಸ್ಮಶಾನವೆಂದು ತಿಳಿಯಲ್ಪಟ್ಟಿದೆ ಎ ಅಸ್ಥಿ ಮಜ್ಜೆ ಬಿ ಯಕೃತ್ ಸಿ ಸ್ಪ್ಲೀನ್ ಡಿ ಅಪೆಂಡೆಕ್ಸ್ ಇದಕ್ಕೆ ಸರಿ ಉತ್ತರ ಆಯ್ಕೆ ಸಿ ಸ್ಪ್ಲೀನ್ ಅಥವಾ ಗುಲ್ಮ ಇಲ್ಲಿ ಕೆಂಪು ರಕ್ತ ಕಣಗಳು ನಾಶವಾಗ್ತವೆ 25 ಬೋನ್ಸಾಯ್ ಎಂಬ ಪದ ಏನನ್ನು ಸೂಚಿಸುತ್ತದೆ ಒಂದು ಮೂಳೆಯ ಗ್ರಾಫ್ಟಿಂಗ್ 2 ಚಂಡಮಾರುತದ ಹೆಸರು 3 ಒಂದು ಹಣ್ಣಿನ ಹೆಸರು 4 ಕುಬ್ಜ ವೃಕ್ಷಗಳನ್ನು ಬೆಳೆಸುವುದು ಇದಕ್ಕೆ ಸರಿ ಉತ್ತರ ಆಯ್ಕೆ 4 ಬೋನ್ಸಾಯ್ ಎಂಬುದು ಜಪಾನಿನ ಕಲಾ ಪ್ರಕಾರ ಇಲ್ಲಿ ಪೂರ್ಣ ಗಾತ್ರದ ಮರಗಳ ಆಕಾರ ಮತ್ತು ಪ್ರಮಾಣವನ್ನು ಅನುಕರಿಸುವ ಚಿಕ್ಕ ಮರಗಳು ಸಣ್ಣ ಮರಗಳನ್ನು ಕಂಟೈನರ್ಗಳಲ್ಲಿ ಉತ್ಪಾದಿಸಲು ಈ ಕೃಷಿ ತಂತ್ರವನ್ನು ಬಳಸುತ್ತಾರೆ 26 ಇವರಲ್ಲಿ ಯಾರಿಂದ ಕನ್ನಡದ ಕಾದಂಬರಿ ಕವಲು ಬರೆಯಲ್ಪಟ್ಟಿದೆ ಎ ಕುವೆಂಪು ಬಿ ಎಸ್ ಎಲ್ ಭೈರಪ್ಪ ಸಿ ಲಂಕೇಶ್ ಡಿ ಯು ಆರ್ ಅನಂತಮೂರ್ತಿ ಇದಕ್ಕೆ ಸರಿ ಉತ್ತರ ಆಯ್ಕೆ ಬಿ ಎಸ್ ಎಲ್ ಭೈರಪ್ಪ 27 ಕುಸುಮಬಾಲೆ ಈ ಕೃತಿಯ ಕರ್ತೃ ಎ ದೇವನೂರ್ ಮಹಾದೇವ ಪಿ ಎಸ್ ಎಲ್ ಭೈರಪ್ಪ ಸಿ ಯು ಆರ್ ಅನಂತಮೂರ್ತಿ ಡಿ ಪಿ ಲಂಕೇಶ್ ಇದಕ್ಕೆ ಸರಿ ಉತ್ತರ ಆಯ್ಕೆ ಎ ದೇವನೂರ್ ಮಹಾದೇವ 28 ಇವುಗಳಲ್ಲಿ ಯಾವುದರಿಂದ ಅಂಡಮಾನ್ ಸಮೂಹದ ಮತ್ತು ನಿಕೋಬಾರ್ ಸಮೂಹದ ದ್ವೀಪಗಳು ಪರಸ್ಪರ ಬೇರ್ಪಡಿಸಲ್ಪಟ್ಟಿವೆ ಎ ಗ್ರೇಟ್ ಚಾನಲ್ ಬಿ 10 ಡಿಗ್ರಿ ಚಾನಲ್ ಸಿ ಬಂಗಾಳ ಕೊಲ್ಲಿ ಡಿ ಅಂಡಮಾನ್ ಸಮುದ್ರ ಇದಕ್ಕೆ ಸರಿ ಉತ್ತರ ಆಯ್ಕೆ ಬಿ 10 ಡಿಗ್ರಿ ಚಾನಲ್ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳನ್ನು ಪರಸ್ಪರ ಬೇರ್ಪಡಿಸುತ್ತದೆ 29 ಸತ್ಯಶೋಧಕ ಸಮಾಜದ ಸ್ಥಾಪಕರು ಎ ಜ್ಯೋತಿಬಾ ಫುಲೆ ಬಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಿ ಪೆರಿಯಾರ್ ರಾಮಸ್ವಾಮಿ ನಾಯ್ಕರ್ ಡಿ ರವೀಂದ್ರನಾಥ್ ಟ್ಯಾಗೋರ್ ಇದಕ್ಕೆ ಸರಿ ಉತ್ತರ ಆಯ್ಕೆ ಎ ಜ್ಯೋತಿಬಾ ಫುಲೆ 1873 ಸೆಪ್ಟೆಂಬರ್ 24ರಂದು ಮಹಾರಾಷ್ಟ್ರದ ಪುಣೆಯಲ್ಲಿ ಜ್ಯೋತಿಬಾ ಫುಲೆಯವರು ಸತ್ಯಶೋಧಕ ಸಮಾಜವನ್ನು ಸ್ಥಾಪಿಸಿದರು ಇವರು ಥಾಮಸ್ ಪೈನೆ ಎಂಬ ರಾಜಕೀಯ ಚಿಂತಕರ ವಿಚಾರಗಳಿಂದ ಪ್ರಭಾವಿತರಾಗಿದ್ದರು 30 ಪತ್ರಿಕಾ ಸ್ವಾತಂತ್ರ್ಯವು ಭಾರತ ಸಂವಿಧಾನದ ಯಾವ ವಿಧಿಯನ್ನು ಆಧರಿಸಿ ರೂಪುಗೊಂಡಿದೆ ಎ ವಿಧಿ 21 ಬಿ ವಿಧಿ 14 ಸಿ ವಿಧಿ 19 ಡಿ ವಿಧಿ 16 ಇದಕ್ಕೆ ಸರಿ ಉತ್ತರ ಆಯ್ಕೆ ಸಿ ವಿಧಿ 19 ಭಾರತೀಯ ಸಂವಿಧಾನದಲ್ಲಿ ಪತ್ರಿಕಾ ಸ್ವಾತಂತ್ರ್ಯವನ್ನು ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಅತ್ಯಗತ್ಯ ಭಾಗವೆಂದು ಪರಿಗಣಿಸಲಾಗಿದೆ 19ರ ವಿಧಿ ಪ್ರಕಾರ 31 ಕನ್ನಡ ಸಾಹಿತ್ಯ ಪರಿಷತ್ನ ಸಂಸ್ಥಾಪಕ ಅಧ್ಯಕ್ಷರು ಯಾರು ಎ ಸರ್ ಎಂ ವಿಶ್ವೇಶ್ವರಯ್ಯ ಬಿ ಬಿ ಎಂ ಶ್ರೀಕಂಠಯ್ಯ ಸಿ ಎಚ್ ವಿ ನಂಜುಂಡಯ್ಯ ಡಿ ಕೆ ಶ್ರೀನಿವಾಸ ರಾವ್ ಇದಕ್ಕೆ ಸರಿ ಉತ್ತರ ಆಯ್ಕೆ ಸಿ ಎಚ್ ವಿ ನಂಜುಂಡಯ್ಯನವರು ಕನ್ನಡ ಸಾಹಿತ್ಯ ಪರಿಷತ್ನ ಪ್ರಥಮ ಅಧ್ಯಕ್ಷರಾಗಿದ್ದವರು 1915ರಿಂದ 1920ರವರೆಗೆ ಪರಿಷತ್ನ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ 3 ಸಮ್ಮೇಳನಗಳಿಗೆ ಅಧ್ಯಕ್ಷರಾದವರು ಇದುವರೆಗೂ 100 ವರ್ಷಕ್ಕೂ ಹೆಚ್ಚಿನ ಇತಿಹಾಸದಲ್ಲಿ ಪರಿಷತ್ನ ಸಮ್ಮೇಳನದಲ್ಲಿ ಅಧ್ಯಕ್ಷರಾದವರಲ್ಲಿ ಇವರನ್ನು ಬಿಟ್ಟರೆ ಉಳಿದವರೆಲ್ಲರೂ ಸಹಿತ ಒಂದೊಂದೇ ಬಾರಿ ಅಧ್ಯಕ್ಷರಾಗಿದ್ದಾರೆ 32
ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಪಾಡದನಗಳು ಸಂಬಂಧಿಸಿದೆ? ಎ ಕೊಡಗಿನ ವಿಶಿಷ್ಟ ಆಹಾರದ ಬಗೆ, ಬಿ ಕರಾವಳಿ ಕರ್ನಾಟಕ ನೃತ್ಯದ ವಿಧ, ಸಿ ತುಳು ಭಾಷೆಯ ಮಹಾಕಾವ್ಯದ ಮೌಖಿಕ ರೂಪ, ಡಿ ಒಂದು ಜನಪ್ರಿಯ ವಚನ. ಇದಕ್ಕೆ ಸರಿ ಉತ್ತರ ಆಯ್ಕೆ ಸಿ, ಪಾಡದನ. ಇದು ತುಳುನಾಡಿನ ಜನಪದ ಸಾಹಿತ್ಯದ ಒಂದು ಮುಖ್ಯ ಭಾಗ. 33. ಭಾರತದ ಮೇಲೆ ಬಾಬರನು ಆಕ್ರಮಣವೆಸಗಿದ ಕಾಲಕ್ಕೆ ದೆಹಲಿಯಲ್ಲಿ ಯಾವ ಅರಸೊತ್ತಿಗೆ ಆಳ್ವಿಕೆ ಇತ್ತು? ಇದಕ್ಕೆ ಸರಿ ಉತ್ತರ ಆಯ್ಕೆ ಸಿ, ಲೋಧಿ ಅರಸೊತ್ತಿಗೆ. 34. ವ್ಯಾಕ್ಸಿನೇಷನ್ ಮೂಲಕ ಸಿಡುಬನ್ನು ತಡೆಗಟ್ಟಬಹುದೆಂದು ಕಂಡುಹಿಡಿದವರು ಯಾರು? ಇದಕ್ಕೆ ಸರಿ ಉತ್ತರ ಆಯ್ಕೆ ಎ, ಎಡ್ವರ್ಡ್ ಜೆನ್ನರ್. 35. ಈ ಕೆಳಗಿನವುಗಳಲ್ಲಿ 1961ರಲ್ಲಿ ಭಾರತೀಯ ಸೈನ್ಯದಿಂದ ಪೋರ್ಚುಗೀಸರ ನಿಯಂತ್ರಣದಿಂದ ಸ್ವತಂತ್ರಗೊಳಿಸಲ್ಪಟ್ಟ ಪ್ರದೇಶ ಯಾವುದು? ಎ ಪಾಂಡಿಚೇರಿ, ಬಿ ಹೈದರಾಬಾದ್, ಸಿ ಗೋವಾ, ಡಿ ಜುನಾಗಢ. ಇದಕ್ಕೆ ಸರಿ ಉತ್ತರ ಆಯ್ಕೆ ಸಿ, ಗೋವಾ. 36. ನೀರಿನ ಗಡಸುತನಕ್ಕೆ ಈ ಕೆಳಗಿನವುಗಳ ಲವಣಗಳು ಕಾರಣವಾಗಿವೆ: ಒಂದು ಸೋಡಿಯಂ ಮತ್ತು ಅಲ್ಯೂಮಿನಿಯಂ, ಎರಡು ಕಬ್ಬಿಣ ಮತ್ತು ಮೆಗ್ನೀಷಿಯಂ, ಮೂರು ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ, ನಾಲ್ಕು ಅಲ್ಯೂಮಿನಿಯಂ ಮತ್ತು ಮೆಗ್ನೀಷಿಯಂ. ಇದಕ್ಕೆ ಸರಿ ಉತ್ತರ ಆಯ್ಕೆ 3, ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ. ನೀರಿನ ಗಡಸುತನದಲ್ಲಿ ಎರಡು ವಿಧ: ತಾತ್ಕಾಲಿಕ ಗಡಸುತನಕ್ಕೆ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಬೈಕಾರ್ಬೋನೇಟ್ಗಳು ಕಾರಣವಾದರೆ, ಶಾಶ್ವತ ಗಡಸುತನಕ್ಕೆ ಕ್ಯಾಲ್ಸಿಯಂ ಅಥವಾ ಮೆಗ್ನೀಷಿಯಂನ ಕ್ಲೋರೈಡ್ ಅಥವಾ ಸಲ್ಫೈಡ್ಗಳು ಕಾರಣವಾಗಿವೆ. 37. ಹಳೆಬೀಡಿನ ಇಂದಿನ ಹೆಸರೇನು? ಹಳೆಬೀಡಿನ ಇಂದಿನ ಹೆಸರು ದ್ವಾರ ಸಮುದ್ರ. 38. ಸರ್ವದರ್ಶನ ಸಂಗ್ರಹ ಈ ಕೃತಿಯ ಕರ್ತೃ. ಸರ್ವದರ್ಶನ ಸಂಗ್ರಹ ಈ ಕೃತಿಯ ಕರ್ತೃ ವಿದ್ಯಾರಣ್ಯರು. 39. ಬಸವೇಶ್ವರರು ಅನುಭವ ಮಂಟಪವನ್ನು ಸ್ಥಾಪಿಸಿದ ಸ್ಥಳ. ಆಯ್ಕೆ ಸಿ, ಬಸವ ಕಲ್ಯಾಣ. 40. ಭಾರತದ ನೌಕಾಪಡೆಯ ಮುಖ್ಯಸ್ಥರನ್ನು ಈಗೆಂದು ಕರೆಯುತ್ತಾರೆ: ಚೀಫ್ ಆಫ್ ಸ್ಟಾಫ್ ಆಫ್ ಇಂಡಿಯನ್ ನೇವಿ. ಇದು ಭಾರತ ನೌಕಾಪಡೆಯ ಅತ್ಯುನ್ನತ ಹುದ್ದೆ. ಇವರನ್ನ ಅಡ್ಮಿರಲ್ ಎಂಬ ಹೆಸರಿನಿಂದ ಕರೆಯುತ್ತಾರೆ. 41. ಭಾರತದ ಪಾರ್ಲಿಮೆಂಟ್ ಇವುಗಳನ್ನು ಒಳಗೊಂಡಿದೆ: ಭಾರತದ ಪಾರ್ಲಿಮೆಂಟ್ ರಾಷ್ಟ್ರಪತಿ, ಲೋಕಸಭೆ ಮತ್ತು ರಾಜ್ಯಸಭೆಗಳನ್ನು ಒಳಗೊಂಡಿದೆ. 42. ಈ ಸರಣಿಯ ಮುಂದಿನ ಸಂಖ್ಯೆಯನ್ನು ಬರೆಯಿರಿ: 14, 16, 13, 17, 12, 18, 11 - ಇದಕ್ಕೆ ಸರಿ ಉತ್ತರ ಆಯ್ಕೆ ಬಿ, 19. ಹೇಗೆಂದ್ರೆ ಇದು ಅಲ್ಟರ್ನೇಟ್ ಸೀರೀಸ್ ಪ್ರಕಾರ 14 ಮತ್ತು 13ಕ್ಕೆ, 13 12ಕ್ಕೆ, 12 11ಕ್ಕೆ ಒಂದೊಂದು ಕಡಿಮೆ ಆಗಿದೆ. ಅದೇ ರೀತಿ 16 17ಕ್ಕೆ, 17 18ಕ್ಕೆ, 18 ಮುಂದಿನ ಸಂಖ್ಯೆಗೆ ಒಂದೊಂದು ಹೆಚ್ಚಾಗಿದೆ. ಹೀಗಾಗಿ ಇದಕ್ಕೆ ಉತ್ತರ 18+1 19. 43. ಇಂದಿರ ಪಾಯಿಂಟ್ ಎಂದು ಕರೆಯಲಾಗುವ ಸ್ಥಳ ಎಲ್ಲಿದೆ? ಭಾರತದ ದಕ್ಷಿಣದ ತುತ್ತ ತುದಿಯಾದ ಇಂದಿರ ಪಾಯಿಂಟ್, ಇದು ನಿಕೋಬಾರ್ ಜಿಲ್ಲೆಯ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ಗ್ರೇಟ್ ನಿಕೋಬಾರ್ ದ್ವೀಪದಲ್ಲಿರುವ ಒಂದು ಹಳ್ಳಿ. 44. ಭಾರತದ ಯಾವ ರಾಜ್ಯವು ಅತಿ ಹೆಚ್ಚು ಸೆಣಬನ್ನ ಬೆಳೆಯುತ್ತದೆ? ಸೆಣಬು ಒಂದು ನಾರಿನ ಬೆಳೆ. ಇದನ್ನ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಬೆಳೆಯಲಾಗುತ್ತದೆ. 45. ರಫ್ತು ಮಾಡುವುದಕ್ಕಾಗಿ ಸರಕುಗಳನ್ನು ಉತ್ಪಾದಿಸುವ ಸಂಸ್ಥೆಗಳಿಗೆ ಖಾತರಿ ನೀಡುವ ಬ್ಯಾಂಕ್. ಇದಕ್ಕೆ ಸರಿ ಉತ್ತರ ಆಯ್ಕೆ 3, ಎಕ್ಸಿಮ್ ಬ್ಯಾಂಕ್ ಅಥವಾ ರಫ್ತು ಆಮದು ಬ್ಯಾಂಕ್ ಆಫ್ ಇಂಡಿಯಾ. ಇದು ಒಂದು ವಿಶೇಷ ಹಣಕಾಸು ಸಂಸ್ಥೆ, ಭಾರತ ಸರ್ಕಾರದ ಒಡೆತನದಲ್ಲಿದೆ. 1982ರಲ್ಲಿ ಸ್ಥಾಪನೆಯಾಗಿದ್ದು ಭಾರತದ ವಿದೇಶಿ ವ್ಯಾಪಾರಕ್ಕೆ ಹಣಕಾಸು ಅನುಕೂಲ ಮತ್ತು ಉತ್ತೇಜನಕ್ಕಾಗಿ ಇದನ್ನು ಸ್ಥಾಪಿಸಲಾಯಿತು. 46. ಭಾರತೀಯ ರೂಪಾಯಿಯನ್ನ ಅಪಮೌಲ್ಯಗೊಳಿಸುವುದು ಈ ಕೆಳಗಿನದಕ್ಕೆ ಸಂಬಂಧಿಸಿದ ಒಂದು ಕ್ರಮ. ಇದಕ್ಕೆ ಸರಿ ಉತ್ತರ ಆಯ್ಕೆ 4. ಒಂದು ದೇಶ ಅಪಮೌಲೀಕರಣ ನೀತಿಯನ್ನು ಅನುಸರಿಸಲು ಮೂರು ಪ್ರಮುಖ ಕಾರಣಗಳು: ಅದರಲ್ಲಿ ಒಂದು ರಫ್ತನ್ನು ಹೆಚ್ಚಿಸಲು, ಎರಡು ವ್ಯಾಪಾರದ ಕೊರತೆಗಳನ್ನು ಕುಗ್ಗಿಸಲು, ಮೂರು ಸಾಲದ ಹೊರೆಗಳನ್ನು ಕಡಿಮೆ ಮಾಡಲು. ಹೀಗಾಗಿ ಆಯ್ಕೆ 4, ಆಮದುಗಳನ್ನು ಉತ್ತೇಜಿಸದೆ ರಫ್ತುಗಳಿಗೆ ಉತ್ತೇಜನ ನೀಡುವುದು ಒಂದು ಕ್ರಮ. 47. ಎಲ್ಲಿ ಡ್ಯಾಶ್ ಮತ್ತು ಡ್ಯಾಶ್ ಲಭ್ಯವಿರುತ್ತದೋ ಅಲ್ಲಿ ಜಂಬಿಟ್ಟಿಗೆ ಮಣ್ಣಿನ ರಚನೆಯಾಗುತ್ತದೆ. ಜಂಬಿಟ್ಟಿಗೆ ಅಥವಾ ಲ್ಯಾಟ್ರೈಟ್ ಮಣ್ಣು, ಇದು ಅತಿ ಹೆಚ್ಚು ಮಳೆ ಬೀಳುವ ಹಾಗೂ ಹೆಚ್ಚು ಉಷ್ಣಾಂಶ ಇರತಕ್ಕಂತಹ ಪ್ರದೇಶಗಳಲ್ಲಿ ರಚನೆಯಾಗುತ್ತದೆ. 48.
ನಿತ್ಯ ಹರಿದ್ವರ್ಣ ಕಾಡುಗಳ ಬೆಳವಣಿಗೆಗೆ ಈ ಕೆಳಗಿನ ಯಾವ ಅಂಶಗಳ ಗುಂಪು ಅನುಕೂಲಕಾರಿಯಾಗಿದೆ? ನಿತ್ಯ ಹರಿದ್ವರ್ಣ ಕಾಡುಗಳು ಬೆಳೆಯಲು 250 ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ ಪಡೆಯುವ ಪ್ರದೇಶಗಳು, ಅಲ್ಲಿ ಅಪಾರವಾದ ಮಳೆ, ಅಧಿಕ ಉಷ್ಣಾಂಶ ಮತ್ತು ಆರ್ದ್ರತೆ ಸರಿಯಾದ ಉತ್ತರ. 49. ಈ ಕೆಳಗಿನ ಯಾವ ಅದಿರು ಕಬ್ಬಿಣದ ಅದಿರಿನ ಗುಂಪಿಗೆ ಸೇರುವುದಿಲ್ಲ? ಒಂದು ಹೆಮಟೈಟ್, ಎರಡು ಮ್ಯಾಗ್ನೆಟೈಟ್, ಮೂರು ಆಂಥ್ರಸೈಟ್, ನಾಲ್ಕು ಲಿಮೋನೈಟ್. ಇದಕ್ಕೆ ಸರಿ ಉತ್ತರ ಆಯ್ಕೆ 3, ಆಂಥ್ರಸೈಟ್. ಇದು ಒಂದು ಕಲ್ಲಿದ್ದಲಿನ ಒಂದು ವಿಧ. ಕಬ್ಬಿಣದ ಅದಿರುಗಳ ವಿಧಗಳೆಂದರೆ ಮ್ಯಾಗ್ನೆಟೈಟ್, ಹೆಮಟೈಟ್, ಲಿಮೋನೈಟ್ ಮತ್ತು ಸಿಡಿರೈಟ್. 50. ಸೋಪು ತಯಾರಿಕೆಗೆ ಬೇಕಾದ ಮುಖ್ಯ ಕಚ್ಚಾ ಸಾಮಗ್ರಿ. ಒಂದು ಸಕ್ಕರೆ, ಎರಡು ನಿಂಬೆ ರಸ, ಮೂರು ಹೂಗಳು, ನಾಲ್ಕು ತೈಲ. ಸಾಬೂನು ಅಥವಾ ಸೋಪು ತಯಾರಿಕೆಗೆ ಕಿಟಲ್ ವಿಧಾನವನ್ನು ಬಳಸ್ತಾರೆ. ಇಲ್ಲಿ ಎಣ್ಣೆ, ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಸಾಮಾನ್ಯ ಉಪ್ಪನ್ನು ಕಚ್ಚಾ ವಸ್ತುವನ್ನಾಗಿ ಬಳಸ್ತಾರೆ. ಹೀಗಾಗಿ ಇದಕ್ಕೆ ಸರಿ ಉತ್ತರ ಆಯ್ಕೆ 4, ತೈಲ. ಆತ್ಮೀಯರೇ, ಇದುವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಕ್ಕೆ ಭೇಟಿಯಾಗೋಣ. ಮತ್ತೊಮ್ಮೆ ಧನ್ಯವಾದಗಳು.